बोलो भारत माता की, बोलो भारत माता की। ಹೇಳ್ತೇನೆ ಯಾಕೆ ಭಾರತ್ ಮಾತಾಕಿ ಜಯ ಅಂತ ಕೂಗ್ಬೇಕಂದ್ರೆ 140 crore ಖಾಸಗಿ ಸ್ವತ್ತಾಗಬಾರ್ದಲ್ಲ, ಹೌದ್ ತಾನೆ? 140 crore ಜನ ಏನು ಭಾರತದಲ್ಲಿದ್ದಾರೆ ಅವ್ರು ಖಾಸಗಿ ಸ್ವತ್ತಾಗಬಾರ್ದು. ಹಾಗಾಗಿ ಖಂಡಿತ ಭಾರತ್ ಮಾತಾಕಿ ಜಯಿಂದಾನೇ ಪ್ರಾರಂಭ ಮಾಡಬೇಕು, ಅಲ್ಲಿಂದಾನೇ ನಮ್ಮ ಪಯಣ ಆಗಬೇಕು ಅನ್ನೋ ಉದ್ದೇಶದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಇವತ್ತು ಈ ವೇದಿಕೆಯಲ್ಲಿ ನಮ್ಮ ಅಧ್ಯಕ್ಷರು ಡ್ಯಾಶ್ ಅಂಡ್ ಡೈನಾಮಿಕ್ ಅಧ್ಯಕ್ಷರು ಅಂತೇಳಿ ಹೇಳ್ಬೋದು, ಯಾಕಂದರೆ ಇದನ್ನು ತೋರಿಸಿದ್ರು ನಮ್ಮ ಹತ್ರ ಬಂದಾಗ ಹೇಳಿದರು ಕಾಂಗ್ರೆಸ್ ಭವನ ಹೇಗೆ ಮಾಡಿದ್ದೀನಿ ಬಂದು ನೋಡ್ಬಾ ಅಂತೇಳಿ ಹೇಳ್ತಿದ್ರು. ಅದರ ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗಗಳ ಹರಿಕಾರರು, ಹಿಂದುಳಿದ ವರ್ಗಗಳಿಗೆ ಒಂದು ಆಸರೆಯಾಗುವಂಥ ನಿಟ್ಟಿನಲ್ಲಿ ತಮ್ಮ ಆಡಳಿತ ವೈಖರಿಯಲ್ಲಿ ತೋರಿಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, ಮತ್ತೋರ್ವರು ಚಿತ್ರದುರ್ಗ ಜಿಲ್ಲಾ ಮಂತ್ರಿಗಳು ಸುಧಾಕರ್ ಅವ್ರ ಸಾಹೇಬರು, ಅವ್ರ ಜೊತೆಯಲ್ಲೇ ಹಿರಿಯರು ಕಾನೂನು ಸಚಿವರಾಗಿ ನೀರಿನ ಹೋರಾಟವನ್ನು ಹೇಗೆ ಮಾಡ್ಬೋದು ಅಂತ ನಮ್ಮ ಭಾಗದಲ್ಲಿ ತೋರಿಸಿದಂಥ ಜಯಚಂದ್ರ ಸಾಹೇಬರು ಇಲ್ಲಿದ್ದಾರೆ, ಮತ್ತು ಪೊಲಿಟಿಕಲ್ ಸೆಕ್ರೆಟರಿ ಆದಂಥ ನಜೀರ್ ಸಾಹೇಬರು ಇದ್ದಾರೆ. ವೇದಿಕೆಯಲ್ಲಿ ನನ್ನ ಕರೆದು ಪಕ್ಷಕ್ಕೆ ಬರ್ತಾ ಇದ್ದೀನಿ ಅಂತ ಗೊತ್ತಾಗಿದ ತಕ್ಷಣ ನಮ್ಮ ಜಗಳೂರು MLA ಅವರು ದೇವೇಂದ್ರಪ್ಪನವ್ರು ಕರೆದಿದ್ದರು. ಕರೆದು ಒಂದು 3 times ಮಾತಾಡಿದಾಗ ನೀನು ಬರಬೇಕು, ನಾನು ನಿನಗೆ ತನು ಮನ ಧನ ಅರ್ಪಿಸಿ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳಿದಂಥ ಏಕೈಕ ಶಾಸಕರು ಇಲ್ಲಿ ನಮ್ಮೊಂದಿಗೆ ಇದ್ದಾರೆ. ಹಾಗಾಗಿ ಅವ್ರ ಜೊತೆಯಲ್ಲಿ ಸೌಮ್ಯ ಸ್ವಭಾವಿಗಳು ನಮ್ಮ ಚಿತ್ರದುರ್ಗದ ಮಾಜಿ ಸಂಸದರು ಆದಂಥ ನಮ್ಮ ಚಂದ್ರಪ್ಪನವರಿದ್ದಾರೆ. ವೀರಪ್ಪ ಮೊಯ್ಲಿ ಸಾಹೇಬ್ರದ್ದು ಕೊನೆಗೆ ಹೇಳ್ತೇನೆ, ಯಾಕೆ ಕೊನೆಯಲ್ಲಿ ಹೇಳಬೇಕಂದ್ರೆ ಇವತ್ತು ನಾವು ಇಲ್ಲಿ ನಿಂತಿದ್ದೀನಿ, ಪೂರ್ಣಿಮಾ ಇಲ್ಲಿ ನಿಂತಿದ್ದಾರೆ, ಈ ಸಮಾಜದ ಒಬ್ಬ ರೆಪ್ರೆಸೆಂಟೇಟಿವ್ ಎ ಕೃಷ್ಣಪ್ಪನವರು ಮೊದಲ ಬಾರಿಗೆ ಶಾಸಕರಾಗಬೇಕಾದ್ರೆ ಕಾರಣೀಭೂತರು, ಮೊದಲ ಕ್ಯಾಬಿನೆಟ್ ಮಂತ್ರಿಗಳಾಗಬೇಕಾದ್ರೆ ಕಾರಣೀಭೂತರು. ಈ ಕರ್ನಾಟಕ ರಾಜ್ಯದಲ್ಲಿ ನನ್ನಂಥ ಯಾರಾದರೂ ಯುವಕರು CET ಮುಖಾಂತರ ಇಂಜಿನಿಯರಿಂಗ್ ಮಾಡಿದಾರಂತೆ, ಅದಕ್ಕೂ ಕಾರಣೀಭೂತರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ವೀರಪ್ಪ ಮೊಯ್ಲಿ ಅವರು ನಮ್ಮೊಂದಿಗಿದ್ದಾರೆ. ನನಗೆ KS ಗೆ ಇಂಟರ್ವ್ಯೂ ಬಂದಾಗ ನಾನು ನಮ್ಮ ಅವರು ಹೋದಾಗ 2 ನಿಮಿಷನೂ ತಡ ಮಾಡಲಿಲ್ಲ, ಡೈರೆಕ್ಟಾಗಿ ಫೋನ್ ಎತ್ಕೊಂಡು, ನೋಡ್ರಪ್ಪ ಬ್ಯಾಕ್ವರ್ಡ್ ಕ್ಲಾಸ್ ನಮ್ಮ ಕೃಷ್ಣಪ್ಪನವರು ಅಳಿಯನಿಗೆ ಇಂಟರ್ವ್ಯೂ ಬಂದಿದೆ, ಸಹಾಯ ಮಾಡಬೇಕು ಅಂತ ಹೇಳಿದ್ರು. ಅಂದರೆ ಜೀವನದಲ್ಲಿ ನಾವಿದೆಲ್ಲ ಮರೆಯೋಂಗಿಲ್ಲ. ಹಾಗಾಗಿ ವೇದಿಕೆಯಲ್ಲಿ ಸಾಕಷ್ಟುನ ಹಿರಿಯರು, ನಾಗರಾಜ್ ಯಾದವ್ ಅವರು, ನಮ್ಮ ಜೊತೆಗೆ ಮೋಹನ್ ಬಾಬು ಅವರು, ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದಂಥ ರಾಜ್ಯ ಮಟ್ಟದ ಪದಾಧಿಕಾರಿಗಳೆಲ್ಲ ಇದ್ದಾರೆ. ನಾವುಗಳು ಇವತ್ತು ಪಕ್ಷಕ್ಕೆ ವಾಪಸ್ ಬಂದಿದ್ದೇವೆ, ದೊಡ್ಡ ಬೇಡಿಕೆಗಳಿಲ್ಲ, ಸರ್ಕಾರ ನಮ್ಮ ಮುಂದೆ ಇದೆ. ಹಾಗಾಗಿ ಮೊದಲಿಗೆ ನಮ್ಮ ಜಯಚಂದ್ರ ಸಾಹೇಬರು, ಆಂಜನೇಯ ಸಾಹೇಬರು ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತೇಳಿದ್ರೆ ನನ್ನ ಸಮಾಜದಲ್ಲಿ ಹಟ್ಟಿಗಳಲ್ಲಿ ವಾಸ ಮಾಡುವಂಥ ಸಮಾಜವನ್ನು ಮೊದಲು ST ಗೆ ಸೇರ್ಪಡಲಿಕ್ಕೆ ಕೇಂದ್ರಕ್ಕೆ ರವಾನೆ ಮಾಡಿದಂಥ ಅವರು ಇಲ್ಲಿ ಕೂತಿದ್ದಾರೆ. ಹಾಗಾಗಿ ಇವತ್ತು ಕುಲಶಾಸ್ತ್ರ ಅಧ್ಯಯನ ಆಗಿ ಕೇಂದ್ರಕ್ಕೆ ಹೋಗಿದೆ, ಅದರದ್ದು ವ್ಯಾಪ್ತಿ ಮೀರಿರುವಂಥದ್ದು. ಹಾಗಾಗಿ ಕೇಂದ್ರದಲ್ಲಿ ನಾವು 2-3 times ಹೋಗಿ ನಾನು ಶಾಸಕರು ಒಂದು 28 ಸಮಾಜದ ಬಂಧುಗಳನ್ನು ಕರ್ಕೊಂಡೋಗಿ ಅದನ್ನು ಒಂದು ಹಂತಕ್ಕೆ ತಗೊಂಡೋಗೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ. ಆದರೆ ಇವತ್ತು ರಾಜ್ಯದ ವ್ಯಾಪ್ತಿ ಮೀರಿ ಕೇಂದ್ರದಲ್ಲಿ ಇರೋದ್ರಿಂದ ನಾನು ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳು ಮನವಿ ಮಾಡೋದಿಷ್ಟೇ. ಯಾಕಂದರೆ ಇತ್ತೀಚೆಗೆ ಸಾಕಷ್ಟು ಸಮಾಜಗಳ ಕುಲಶಾಸ್ತ್ರ ಅಧ್ಯಯನ ಕೇಂದ್ರಕ್ಕೆ ರವಾನೆ ಆಗ್ತಿದೆ, ಅದರಲ್ಲಿ ಇತ್ತೀಚೆಗೆ ಕುರುಬ ಸಮಾಜದ್ದು ಕುಲಶಾಸ್ತ್ರ ಅಧ್ಯಯನ ಕೇಂದ್ರಕ್ಕೆ ರವಾನೆ ಆಗಿದೆ. ಹಾಗಾಗಿ ಕನಿಷ್ಠ ಜೀವನ ಮಾಡ್ತಾ ಇರುವಂಥವರು ಪ್ರವರ್ಗ 1 ಅಡಿಯಲ್ಲಿ ಇರುವಂಥ 46 ಸಮಾಜಗಳ ಅಲೆಮಾರಿ ಸಮಾಜಗಳಲ್ಲಿ ಗುರುತಿಸಲ್ಪಟ್ಟಂಥವರು, ಆ ಗೊಲ್ಲ ಸಮಾಜ ಇರ್ಬೋದು, ದೊಂಬಿದಾಸ ಇರ್ಬೋದು, ಯಳವ ಇರ್ಬೋದು, ಶಿಳ್ಳೆಕ್ಯಾತ ಇರ್ಬೋದು, ಜೋಗಿ ಇರ್ಬೋದು, ಈ ಥರ ಎಲ್ಲ ಸಮಾಜದ ಒಂದು ಸಂಘಟನೆಯನ್ನು ಮಾಡಿಕೊಂಡು ರಾಜ್ಯದಲ್ಲಿ 4 times ಸುತ್ತಿದ್ದೇನೆ. ಕರ್ನಾಟಕ ರಾಜ್ಯದ ನೌಕರ ಸಂಘದ ಅಧ್ಯಕ್ಷರಾಗಿ 12 times, ಸಂಘದ ರಾಜ್ಯಾಧ್ಯಕ್ಷರಾಗಿ ಇವತ್ತು ಸರಿಸುಮಾರು 23 years ನಾವು ಸೌದಿದ್ದೇವೆ. ಸಾಕಷ್ಟು ಜನ ಟೀಕೆಗಳು ಮಾಡ್ತಾರೆ, ಅಧ್ಯಕ್ಷರ ಹತ್ರನೂ ಸಾಕಷ್ಟು ಜನ ಹೇಳಿರ್ಬೋದು, ಕೆಲಸ ಮಾಡಿದವರು ಮಾತಾಡೋಕ್ಕೆ ನೆಸ್ಸಿಟಿ ಬೇಕಾಗಿಲ್ಲ. ಹಾಗಾಗಿ ಆವತ್ತು ಸಮಾಜದ ಒಂದು ಭಾಗ ಇವತ್ತು ಕೇಂದ್ರ ಸೇರಿದೆ, ಸಮಾಜದ ಮತ್ತೊಂದು ಭಾಗ ಹಂದಿ ಗೊಲ್ಲರಿರ್ಬೋದು, ಆವಾಡಿಗ ಗೊಲ್ಲರಿರ್ಬೋದು, ಕೋಲಿ ಬಸವ ಎತ್ಕೊಂಡಿರುವಂಥ ಬೆಳಗ್ಗೆ ನಮಗೆ ದರ್ಶನ ಆಗಿದೆ. ಇವತ್ತು ಅಪರೂಪ ಅಂತಂದರೆ ಕೋಲಿ ಬಸವ ಮನೆ ಹತ್ರ ಬಂದು ನಾನು ಪುಣ್ಯ ಹೊರಗಡೆ ಬರಬೇಕಾದ್ರೆ ಪೂಜೆ ಮಾಡಿ ಹೊರಗಡೆ ಬಂದು, ಯಾರಪ್ಪ ನೀವು ಅಂದರೆ ನಾವು ಪೆನಗೊಂಡದ ಹತ್ರ ಇದ್ದೇವೆ, ನಾವು ಬಂದಿದ್ದೆ ಗೊಲ್ಲರು, ಮೇಮ್ ಗೊಲ್ಲೊಳ್ಳು ಪೆನಗೊಂಡು ತಗೊಂಡು ನಾವು ಇಲ್ಲೆಲ್ಲಿದ್ದೀರಾ ಅಂದರೆ ಇಲ್ಲೊಂದು 100 families ನಾವು ಬಂದು ಮನೆ ಮನೆ ಸುತ್ತ ಇದ್ದೀವಿ ಅಂತಂದರೆ. ಇನ್ನೊಂದು ಭಾಗದಲ್ಲಿ ಬಿಜಾಪುರ ಭಾಗಕ್ಕೆ ಹೋದರೆ
250 ಕುಟುಂಬಗಳು ಜಾಡಮಾಲಿ ಕೆಲಸ ಮಾಡುತ್ತವೆ. ಯಾವಾಗಲೂ ಬಂದಿರುವಂತವರು ತಾರ್ ಶೀಟ್ ಅಲ್ಲಿ ಮುಂದೆಗಡೆ ತಾರ್ ಶೀಟ್ ಅಲ್ಲಿರೋ ಒಂದು ಡೋರ್ ಬಿಟ್ರೆ ಬೆಳಕುಗೋಸ್ಕರವಾಗಿ ಒಂದು ವಿಂಡೋ ಸತಾನು ಇಲ್ಲ. ಆ ಸತ್ರೆ ನಾಯಿ ತರ ಅದನ್ನ ಎತ್ಕೊಂಡ್ ಬಂದು ಮೇನ್ ರೋಡ್ ಅಲ್ಲಿ ಇಟ್ಕೊಂಡು ಮಶಾನಕ್ಕೆ ತಗೊಂಡು ಹೋಗ್ಬಹುದು. ಹಿಂದೆ ಕೃಷ್ಣಪ್ಪನವರು ಇದ್ದಾಗೂ ಅಷ್ಟೇ, ನಮ್ಮ ಮಾವನವ್ರು ಇದ್ದಾಗ, ಪೂರ್ಣಿಮಾ ಇದ್ದಾಗ ನಾವು ಸತತವಾಗಿ ಅವ್ರಿಗೊಂದು ನೆಲೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಅಲ್ಲಿನ ಸ್ಥಳೀಯವಾಗಿ ಸಾಕಷ್ಟು ಜನ ದೊಡ್ಡ ದೊಡ್ಡ ಭಾಷಣ ಮಾಡುವಂಥವರು ಅಲ್ಲೊಂದು 12 ಎಕರೆ ಜಾಗದಲ್ಲಿ 4 ಎಕರೆ 2008 ಇದುವರೆಗೂ ಸರ್ಕಸ್ ಆಗ್ತಾನೆ ಇದೆ, ಅವ್ರಿಗೊಂದು ನೆಲೆ ಕಲ್ಪಿಸುವಂಥದ್ದು ಈ ಕರ್ನಾಟಕ ರಾಜ್ಯದಲ್ಲಿ ಆಗಿಲ್ಲ. ಅದಕ್ಕೆ ತುಂಬ ನೋವಿದೆ ನಮಗೆ. ಹಾಗಾಗಿ ಇತ್ತೀಚೆಗೆ ತಾವು ಅಧಿಕಾರಕ್ಕೆ ಬಂದಿದ ತಕ್ಷಣ 2 ನಿರ್ಣಯಗಳು ಕೈಗೊಂಡ್ರಿ. ಒಂದು ನಿರ್ಣಯ ಬಂದಿದ್ರೆ ಕುಲಶಾಸ್ತ್ರ ಅಧ್ಯಯನಕ್ಕೆ 2 ಕೋಟಿಗಳನ್ನು ನಿಗದಿಪಡಿಸಿದ್ರಿ, ಅದನ್ನು 5 ಕೋಟಿ ನಿಗದಿ ಮಾಡಿಸಿ ನಮ್ಮಂಥ ಅಲಿಮಾರಿಯಲ್ಲಿ ಉಳಿದೋಗಿರೋ ಸಮಾಜಗಳನ್ನು ನಿಗದಿತ ಅವಧಿಯೊಳಗೆ ಕುಲಶಾಸ್ತ್ರ ಮಾಡಿ ಕೇಂದ್ರಕ್ಕೆ ರವಾನೆ ಮಾಡಬೇಕು ಅನ್ನೋ ಒಂದು ಸಂದೇಶನ ಹಿಂದುಳಿದ ವರ್ಗ ಮುಖ್ಯಮಂತ್ರಿಗಳಾದಂಥ ನೀವು ತಾಕೀತ್ ಮಾಡಿ ಹೇಳಬೇಕು ಅಂತೇಳಿ ಕೈ ಮುಗಿದು ನಿಮಗೆ ಪ್ರವರ್ಗ ಒಂದರ ಪರವಾಗಿ ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡನೇ ವಿಚಾರ, ಇತ್ತೀಚಿನ ಒಂದಷ್ಟು ವಿಚಾರಗಳನ್ನು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಪ್ರವರ್ಗ 1 ರೊಳಗಡೆ ಹಿಂದುಳಿದ ವರ್ಗ ಹಾ ಅಡಿಯಲ್ಲಿ ನಾವು ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರವಾಗಿ ಪೈಪೋಟಿ ಮಾಡುವಂಥ ಸಂದರ್ಭದಲ್ಲಿ MBC ವರ್ಸಸ್ BC ಸಿ ವಿಚಾರಗಳು ಹೇಗಿದೆ ಅಂದರೆ, ತಮಿಳ್ನಾಡಿಗೆ ಹೋಗ್ರಿ, ತೆಲಂಗಾಣಗೆ ಹೋಗಲಿ, ಅಲ್ಲಿ MBCಗಳನ್ನ ಪ್ರತ್ಯೇಕವಾಗಿ ಐಡೆಂಟಿಫೈ ಮಾಡಿದ್ದಾರೆ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳ್ಬಿಟ್ಟು ಸಪ್ರೇಟ್ ಅವ್ರಿಗೆ ಸವಲತ್ತುಗಳನ್ನು ಅವರು ವೃತ್ತಿಪರವಾದ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ MBCಗಳ ಅಡಿಗಳಲ್ಲಿ ನಮ್ಮನ್ನು ಹಿಡಿಯುವಂಥ ಕೆಲಸ ಆಗಿಲ್ಲ. ಅದಕ್ಕೋಗಿಸುವಾಗಿ MBCಗಳನ್ನು ಪ್ರತ್ಯೇಕ ಮಾಡಿ ಪೊಲಿಟಿಕಲ್ ರಿಸರ್ವೇಷನ್ ಅಂದರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಪೊಲಿಟಿಕಲ್ ರಿಸರ್ವೇಷನ್ ಕೊಡುವಂಥ ಸಂದರ್ಭದಲ್ಲಿ ಪ್ರತ್ಯೇಕವಾದ ರಿಸರ್ವೇಷನ್ ಕೊಟ್ಟು ಐತಿಹಾಸಿಕ ಪುಟಗಳಲ್ಲಿ ತಾವು ಸೇರೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇದರ ನೋವು ನಮಗೆ ಮಾತ್ರ ಗೊತ್ತಿರುತ್ತೆ. ಮುಖ್ಯಮಂತ್ರಿಗಳು ಭಾಷಣಗಳು ಮಾಡುವಂಥ ಸಂದರ್ಭದಲ್ಲಿ ಅವರ ಬಾಲ್ಯವನ್ನು ನೆನಪು ಮಾಡ್ಕೊಳ್ತಾರೆ. ಮೊನ್ನೆ ಮೈಸೂರು ದಸರಾನ ನನ್ನ ತಂದೆಯವರು ನನ್ನ ಭುಜದ ಮೇಲೆ ಎತ್ಕೊಂಡು ಹೋದಂಥ ಸಂದರ್ಭದಲ್ಲಿ ಎಲ್ಲಿ ನನಗೆ ಮಹಾರಾಜರು ಕಾಣ್ತಿಲ್ಲ ಕಾಣ್ತಿಲ್ಲ ಅಂತ ಹೇಳಿದ್ರನ್ನ ಓದಿದ. ಹಾಗಾಗಿ ನಾವೂ ರೈತ ಕುಟುಂಬದಲ್ಲಿ 10 ಜನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರ ಜೊತೆಯಲ್ಲಿ ಬೆಳೆದಂಥವರು, ಎಮ್ಮೆ ಹಾಲನ್ನು ಕರೆದು ಜೀವನ ಮಾಡಿ ಕರೆದ ಅಂಥ ಜೀವನಗಳನ್ನು ಮಾಡಿದಂಥವರು. ಹಾಗಾಗಿ ಇವತ್ತು ನಮಗೆ ಆಶ್ರಯವಾಗ್ತೀರಾ, ಈ ಸಮಾಜಗಳನ್ನು ಮೇಲೆತ್ತಲಿಕ್ಕೆ ಖಂಡಿತ ನೀವು ಮುಂಚೂಣಿಯಲ್ಲಿ ನಿಲ್ತೀರಾ. ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂಥ MBCಗಳು ಉಪ್ಪಾರಿರ್ಬೋದು, ಗೊಲ್ಲರಿರ್ಬೋದು, ಪೆಸ್ತ್ರಿರ್ಬೋದು, ಅದರ ಜೊತೆಯಲ್ಲಿ ಬರೋಂಥ 46 ಅಲೆಮಾರಿಯ ಸಮಾಜಗಳಿರ್ಬೋದು, 95 ಜಾತಿಗಳು, 376 ಉಪಜಾತಿಗಳಿರ್ಬೋದು, ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಮ ಕೈ ಬಿಡೋದಿಲ್ಲ, ನಿಮ್ಮ ಕೈ ಹಿಡಿತೀವಿ, ನಿಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ತಲೆ ಊರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇವೆ. ಇನ್ನೊಂದು ವಿಪರ್ಯಾಸ ಅಂತ ಹೇಳಿದ್ರೆ, ಕಾಡುಗೊಲ್ಲರನ್ನ ಕೇಂದ್ರದಲ್ಲಿ OBCಯಲ್ಲಿ ಸೇರಿಸೋದು ಬಿಟ್ಟು ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಲ್ಲಿ ಸೇರಿಸಿದ್ದಾರೆ, ಅದು ಖಂಡಿತ ಖಂಡನೀಯ ಆಗಿದೆ. ಇತ್ತೀಚೆಗೆ ತಾವುಗಳು ಕುಂಚಿಟಿಗ ಸಮಾಜವನ್ನು OBCಗೆ ಸೇರಿಸಲಿಕ್ಕೆ ನಿರ್ಣಯ ಕೈಗೊಂಡು ಕಳಿಸಿದ್ರಿ. ಮುಂದಿನ ಕ್ಯಾಬಿನೆಟ್ಟಲ್ಲಿ ಕಾಡುಗೊಲ್ಲರನ್ನು ಸಹ ಕೇಂದ್ರದ OBC ಪಟ್ಟಿಗೆ ಸೇರಿಸಲಿಕ್ಕೆ ಕಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಬಂಧುಗಳೇ, ಸಾಕಷ್ಟು ಜನ ಸಾಕಷ್ಟು ಮಾತಾಡ್ಬೋದು, ಕೆಲಸ ಮಾಡುವವರು, ಸಮಾಜದ ಬಗ್ಗೆ ಇಚ್ಛೆ ಇರೋರು, ಸಮಾಜವನ್ನು ಮುಂಚೂಣಿಗೆ ತರುವಂಥವರು, ಸಮಾಜದ ಸ್ಥಿತಿಗಳನ್ನು ನೋಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಇರಿಯೂರಲ್ಲಿ ಉಳಿದಂಥವ್ರು ನಾವು. ಹಾಗಾಗಿ ಈ ವಿಚಾರಗಳನ್ನು ಹೊರತುಪಡಿಸಿ ಬೇರೆ ಏನು ಹೇಳಲಿಕ್ಕೆ ನಮಗಿಲ್ಲ. ನೀವು 1 ಕೋಟಿ ರೂಪಾಯಿ ಗುತ್ತಿಗೆಯನ್ನು ಪ್ರವರ್ಗ 1ಕ್ಕೆ ಕೊಟ್ಟಿರೋದಕ್ಕೆ ಖಂಡಿತ ಎಲ್ಲ ಹಿಂದುಳಿದ ವರ್ಗ ಗುತ್ತಿಗೆದಾರ ನಿಮ್ಮ ಜೊತೆಯಲ್ಲಿರ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಈ ವೇದಿಕೆಯ ಮುಖ್ಯಮಂತ್ರಿಗಳಿರ್ಬೋದು, ಡ್ಯಾಶ್ ಅಂಡ್ ಡೈನಾಮಿಕ್ ಅಧ್ಯಕ್ಷರಿರ್ಬೋದು, ಎಲ್ರಿಗೂ ವಂದಿಸುತ್ತಾ ನಾನು ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.